ನಾಡಪ್ರಭು ಕೆಂಪೇಗೌಡರ 154ನೇ ಜಯಂತಿ ಅಂಗವಾಗಿ ತಾಲೂಕಿನಾದ್ಯಂತ ಸಂಚರಿಸುತ್ತಿರುವ ಕೆಂಪೇಗೌಡರ ಸ್ತಬ್ಧ ಚಿತ್ರವನ್ನು ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಪ್ರಗತಿಪರ ಸಂಘಟನೆಯ ಮುಖಂಡರು ಅದ್ದೂರಿಯಾಗಿ ಸ್ವಾಗತಿಸಿ ಬೀಳ್ಕೊಟ್ಟರು. ಇಲ್ಲಿನ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದ ಬಳಿ ಆಗಮಿಸಿ ಕೆಂಪೇಗೌಡರ ಸ್ತಬ್ಧ ಚಿತ್ರವನ್ನು ವಾದ್ಯಗೋಷ್ಠಿಯೊಂದಿಗೆ ಪಟಾಕಿ ಸಿಡಿಸುತ್ತಾ ಕುಂಭಮೇಳದ ಸಮೇತ ಮದ್ದೂರು ಮಳವಳ್ಳಿ ಹೆದ್ದಾರಿಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಭಾರತೀನಗರ ಗ್ರಾಮ ಪಂಚಾಯಿತಿ ವತಿಯಿಂದ ಪಂಚಾಯಿತಿ ಕಚೇರಿ ಮುಂಭಾಗ ಗ್ರಾಮ ಪಂಚಾಯಿತಿ ಕಾರ್ಯಕಾರಿ ಮಂಡಳಿ ಸದಸ್ಯರು, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೆಂಪೇಗೌಡರ ಭಾವಚಿತ್ರಕ್ಕೆ ಬೃಹತ್ ಹೂವಿನ ಹಾರವನ್ನು ಅರ್ಪಿಸಿ ಪೂಜೆ ಸಲ್ಲಿಸಿದರು. ಆಲ್ಗೂರು ವೃತ್ತದ ಸರ್ಎಂ ವಿಶ್ವೇಶ್ವರಯ್ಯ ಪುತ್ಥಳಿ ಬಳಿ ಆಗಮಿಸಿದ ಸಂದರ್ಭದಲ್ಲಿ ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ಬಿಎಸ್ ಬೋರೇಗೌಡ ಅವರು ಕೆಂಪೇಗೌಡರ ಕುರಿತು ಹಲವಾರು ವಿಚಾರಗಳನ್ನು ಮಂಡಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಎಲ್ಲಾ ಮುಖಂಡರು ಹಾಗೂ ಹಲವು ಯುವಕರು ಕೆಂಪೇಗೌಡರ ಘೋಷಣೆಯನ್ನು ಮೊಳಗಿಸಿದರು. ಅಂತಿಮವಾಗಿ ಸಿಹಿ ವಿತರಣೆ ಮಾಡಿ ಕೆಂಪೇಗೌಡರ ರಥವನ್ನು ಮದ್ದೂರಿಗೆ ಬೀಳ್ಕೊಡಲಾಯಿತು. ಸೋಮವಾರ ಚಿಕ್ಕಾರಸಿಂಕೆರೆ ಹೋಬಳಿಯಾದ್ಯಂತ ಕೆಂಪೇಗೌಡರ ರಥ ಸಂಚರಿಸಿದ್ದ ವೇಳೆ ಆಯಾಯ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸದಸ್ಯರು ಕೆಂಪೇಗೌಡರ ರಥಕ್ಕೆ ಪೂಜೆ ಸಲ್ಲಿಸಿ ಬೀಳ್ಕೊಟ್ಟರು. ಇದೇ ವೇಳೆ ಕೆಂಪೇಗೌಡರ ಒಕ್ಕಲಿಗರ ಸಂಘದ ಅಧ್ಯಕ್ಷ ಚಂದ್ರಪುರ ಶಿವಲಿಂಗೇಗೌಡ, ತೊರೆಚಾಕ್ನಳ್ಳಿ ಶಂಕರೇಗೌಡ, ನಲ್ಲಿಕೃಷ್ಣ, ರವಿಕುಮಾರ್, ಚಿಕ್ತಿಮೇಗೌಡ, ಎಎಸ್ ರಾಜೀವ್, ಆರ್ ಸಿದ್ದಪ್ಪ, ಗಿರೀಶ್ ಚಂದ್ರಶೇಖರ್, ಅಣ್ಣೂರ್ ಸತೀಶ್, ಮಹೇಂದ್ರ, ರಘುವೆಂಕಟೇಗೌಡ, ವೆಂಕಟೇಶ್, ಬಿಕೆ ಜಗದೀಶ್, ಕರಡ್ಕೆರೆ ಯೋಗೇಶ್, ಗುಡಿಗೆರೆ ಬಸವರಾಜು, ಶಿವಲಿಂಗಯ್ಯ, ಮಡೇನಳ್ಳಿ ಶ್ರೀನಿವಾಸ್, ಚಾಮ್ಶುಕರ್ ಆಡಳಿತಾಧಿಕಾರಿಗಳಾದ ನಿತೀಶ್, ನಿಂಗಪ್ಪ, ಇನ್ನರ್ವಿಲ್ ಸಂಸ್ಥೆಯ ಪದಾಧಿಕಾರಿಗಳು ಸೇರಿದಂತೆ ಹಲವರಿದ್ದರು.